ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ಐಶರ್ ಶೋರೂಮಿಗೆ ಬಂದಿದ್ದೇವೆ. ಇಲ್ಲಿ ನೀವು ನೋಡ್ಬೋದು ನಮ್ಮ ಜೊತೆ ಇದೆ. ಇವತ್ತು ಪ್ರೋ 6035ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಾವು ಬಂದಿದ್ದೇವೆ. ಸೊ ನೀವು ಕೆಲವೊಂದಿಷ್ಟು ಮಾಹಿತಿಗಳನ್ನು, ಐಶರ್ ಗಾಡಿಯ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ಬೋದು. ಲೆಟ್ಸ್ ಮೂವ್ ಆನ್. ಐಶರ್ನ ಒಂದು ಸ್ಪೆಷಾಲಿಟಿಯನ್ನು ನಾವು 12 ವೀಲರ್ ಟ್ರಕ್ಕನ್ನು ಎಕ್ಸ್ಪ್ಲೋರ್ ಮಾಡೋ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇವೆ. ಐಶರ್ ಶೋರೂಮಲ್ಲಿದ್ದೇವೆ ನಾವೀಗ. ಈ ಐಶರ್ನ ಏನು ಈ ಕ್ಯಾಬಿನ್ನ ಒಂದು ಸ್ಟೈಲಿಶ್ ಆದ ಡಿಸೈನ್ ಏನಿದೆ ಅದು ನೋಡಿ ಈ ರೀತಿಯಾಗಿದೆ. ನೋಡಿ ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಹೆಡ್ಲ್ಯಾಂಪು ಐಶರ್ನಲ್ಲಿ ವಿಶೇಷವಾಗಿರುವಂಥದ್ದು ಐಶರ್ನ ಹೆಡ್ಲ್ಯಾಂಪ್ ಆಗಿರುತ್ತೆ. ಇದರ ಒಂದು ಫೋಕಸ್ ಏನಿರುತ್ತೆ ಅದು ಐಶರ್ನದ್ದು. ತುಂಬ ಜನ ಡ್ರೈವರ್ಗಳ ಹೇಳುವುದನ್ನು ನಾವು ಗಮನಿಸಿರ್ತೇವೆ. ಐಶರ್ನ ಹೆಡ್ಲ್ಯಾಂಪ್ ಏನಿದೆ ಅದು ಒರಿಜಿನಲ್ ಹೆಡ್ಲ್ಯಾಂಪು ಅಷ್ಟೊಂದು ನಿಖರವಾದ ಬೆಳಕನ್ನು ರಾತ್ರಿ ಹೊತ್ತಿನಲ್ಲಿ ಬೀರುವಂಥದ್ದಾಗಿರುತ್ತೆ. ಅದರ ಹೆಡ್ಲ್ಯಾಂಪಿನ ಡಿಸೈನನ್ನು ನೀವು ಇಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಫೋಕ್ ಲ್ಯಾಂಪ್ನ ಹೆಚ್ಚುವರಿ ಒಂದು ಫೋಕ್ ಲ್ಯಾಂಪು ಕೊಡೋದಕ್ಕೋಸ್ಕರ ನಿಮಗೆ ಕೊಟ್ಟಿರುವಂಥದ್ದು ನೋಡಿ ಸ್ನೇಹಿತರೆ. ಇದು ಭಾರತದಲ್ಲಿಯೇ ಅತ್ಯಂತ ಮೈಲೇಜ್ ಎಫಿಷಿಯನ್ಸಿ ಹೊಂದಿರುವ ಟ್ರಕ್ಗಳ ರೇಂಜಿನಲ್ಲಿ ಬರುವಂಥದ್ದು. ಟ್ರಕ್ಸ್ ಮತ್ತು ಬಸ್ಗಳ ಪ್ರೊಡಕ್ಷನ್ನಲ್ಲಿ ಅತ್ಯಂತ ವೇಗವಾಗಿ ಮಾರುಕಟ್ಟೆಯಲ್ಲಿ ಬಲಿಷ್ಠವಾಗಿ ಬೆರೋರ್ತಾ ಇರುವಂತಹ ಐಶರ್ ಗಾಡಿ. ಇದರ 60 ಸೀರೀಸ್ನಲ್ಲಿ ಮತ್ತು 80 ಸೀರೀಸ್ನಲ್ಲಿ ಬರುವಂಥದ್ದು ವೋಲ್ವೋದವರ ಇಂಜಿನ್ ಆಗಿರುತ್ತೆ. ಹೊರ ರಾಷ್ಟ್ರಗಳಿಗೆ ಇದಕ್ಕಿಂತ ಮುಂಚಿನಿಂದಲೂ ಅಂದರೆ 5-6 ವರ್ಷಗಳ ಹಿಂದಿನಿಂದಲೂ BS6 ರೇಂಜಿನ ಇಂಜಿನ್ಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದದ್ದು ಭಾರತದಲ್ಲಿ. ಅಂದರೆ BS6ನ ಇಂಜಿನ್ ತಯಾರು ಮಾಡೋದ್ರಲ್ಲಿ ಐಶರ್ ಕಂಪನಿ 5-6 ವರ್ಷಗಳ ಹಿಂದೆಯಿಂದಲೇ ಕೆಲಸ ಮಾಡ್ತಾ ಇತ್ತು. ಅಂದರೆ 5 ವರ್ಷಗಳ ಹಿಂದಿನಿಂದಲೇ ಐಶರ್ನಲ್ಲಿ ವೋಲ್ವೋದ BS6 ಇಂಜಿನ್ಗಳನ್ನು ತಯಾರಿಸಿ ಹೊರ ರಾಷ್ಟ್ರಗಳಿಗೆ ಸಪ್ಲೈ ಮಾಡ್ತಾ ಇದ್ದರು. ಐಶರ್ ಗಾಡಿಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಬಿನ್ ತಯಾರಿಕೆಗೆ ತುಂಬ ಹೆಸರುವಾಸಿಯಾಗಿದೆ. ಯಾಕಂತ ಹೇಳಿದರೆ ವೋಲ್ವೋದ ಜೊತೆಗೆ ವೆಂಚರ್ ಇರುವ ಕಾರಣದಿಂದಾಗಿ ಲಾಂಗರ್ ಜರ್ನಿಯಲ್ಲಿ ಡ್ರೈವರ್ಗಳಿಗೆ ತುಂಬಾ ಅಂದರೆ ಸೇಫ್ಟಿ ಮತ್ತು ಅವರ ಆರಾಮದಾಯಕ ಓಡಿಸಲಿಕ್ಕೆ ಆರಾಮ ಆಗುವಂಥ ಶೈಲಿಯಲ್ಲಿ ಇದರ ಕ್ಯಾಬಿನನ್ನು ನಿರ್ಮಾಣ ಮಾಡಿರುವಂಥದ್ದು ಇದರ ಒಂದು ಹೆಗ್ಗಳಿಕೆಗೆ ಕಾರಣವಾಗಿರುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಐಶರ್ನ ಮೈಲೇಜ್ ಏನಿದೆ, ಅದರ ಇಂಜಿನ್ ಏನಿದೆ ಅದು ವೋಲ್ವೋದ ಉತ್ಪಾದನೆ ಆಗಿರುತ್ತೆ. 60 ಮತ್ತು 80 ವೇರಿಯಂಟ್ನಲ್ಲಿ ಐಶರ್ ವೋಲ್ವೋದ ಜೊತೆಗೆ ಸೇರಿಕೊಂಡು ತನ್ನ ಇಂಜಿನನ್ನು ನಿರ್ಮಾಣ ಮಾಡುವಂಥದ್ದು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದ ಇಂಜಿನ್ ಓಡಾಡ್ತಾ ಇದೆ. ಇದು ಮಾತ್ರ ಅಲ್ಲದೆ 1 ಲಕ್ಷವರೆಗೆ BS6 ಬೇಸ್ ಇಂಜಿನ್ಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ 41 ದೇಶಗಳಲ್ಲಿ ಐಶರ್ ಕಂಪನಿಯು 2013ರಿಂದ ಈಚೆಗೆ ಭಾರತದಲ್ಲಿ ತಯಾರು ಮಾಡಿ ರಫ್ತು ಮಾಡ್ತಾ ಇರುವಂಥದ್ದು ಭಾರತದ ಹೆಗ್ಗಳಿಕೆಗೂ ಕೂಡ ಕಾರಣವಾಗಿರುವಂಥದ್ದನ್ನು ನಾವು ಗಮನಿಸಬಹುದು. ಡೀಸೆಲ್ ಉಳಿಸುತ್ತೆ ಮತ್ತು ಡೆಫ್ ಅತ್ಯಂತ ಕಡಿಮೆ ಬಳಕೆ ಮಾಡುತ್ತೆ. ಮಾತ್ರ ಅಲ್ಲದೆ 56 ಲಕ್ಷ ಕಿಲೋಮೀಟರ್ಗಳ ಐಶರ್ನವರು ಈ ಇಂಜಿನ್ಗಳನ್ನು ಓಡಿಸಿ ನೋಡಿ ಆಮೇಲೆ ಮಾರುಕಟ್ಟೆಗೆ ಬಿಟ್ಟಿರುವಂಥದ್ದು. ತುಂಬ ಕಡಿಮೆ ಮೇಂಟೆನೆನ್ಸ್ ಮತ್ತು GPS ಆಧಾರಿತ ಸರ್ವಿಸ್ ಸೆಂಟರ್ಗಳ ಕನೆಕ್ಷನ್ ಏನಿದೆ ಇದು ತುಂಬ ಉತ್ತಮವಾದಂಥ ಒಂದು ಟೆಕ್ನಾಲಜಿಯನ್ನು ಬಳಸಿರುವಂಥದ್ದು. ಅಂದರೆ ಇದರ ಇಂಜಿನ್ಗೆ ಏನಾದರೂ ಸಮಸ್ಯೆ ಎದುರಾದರೆ ಪಟ್ಟಂತ ಅದರೊಳಗಿರುವಂತಹ ಸೆನ್ಸರ್ ಇದೆ ಅದು ಅದನ್ನು ಗಮನಿಸಿ ಹತ್ತಿರದ ಶೋರೂಮ್ಗೆ ಪಟ್ಟಂತ ಮೆಸೇಜ್ಗಳನ್ನು ರವಾನಿಸುತ್ತೆ. ಇದಕ್ಕೆಲ್ಲ GPS ಅಳವಡಿಸಿರುವಂಥದ್ದು ಸಹಕಾರ ಕೊಡುತ್ತೆ. ಆ ಮೂಲಕ ಗಾಡಿಯ ಸ್ಪೀಡ್ ಏನಿದೆ ಅದು 10 ಕಿಲೋಮೀಟರ್ಗಿಂತ ಕೆಳಗೆ ಬರುತ್ತೆ. ಈ ಸಂದರ್ಭ ಗಾಡಿಯನ್ನು ಇಂಜಿನ್ ಸೀಸ್ ಆಗದ ಹಾಗೆ ಕಾಪಾಡುವಂಥ ಒಂದು ವ್ಯವಸ್ಥೆ ಇದರ ಇಂಜಿನ್ನಲ್ಲಿ ವೋಲ್ವೋದವರು ಅಳವಡಿಸಿರುವಂಥದ್ದು ಇದರ ವಿಶೇಷತೆ. GPS ಲೊಕೇಶನ್ನ ಮೂಲಕ ಹತ್ತಿರದ ಶೋರೂಮ್ನವರು ಈ ಮಾಹಿತಿಯನ್ನು ತಿಳ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಡ್ರೈವರ್ ಅಥವಾ ಓನರ್ ಹೇಳದೇ ಈ ಮಾಹಿತಿಯನ್ನು ಹತ್ತಿರದ ಶೋರೂಮ್ಗೆ ತಿಳಿಯಲು ಸಾಧ್ಯ ಆಗುತ್ತೆ. ಆ ಮೂಲಕ ಇಂಜಿನ್ ಸೀಸ್ ಆಗದ ಹಾಗೆ ಕಾಪಾಡಿಕೊಂಡು ಅದನ್ನು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸರ್ವಿಸನ್ನು ನಿಭಾಯಿಸುವಂಥದ್ದು, ಬೇಗನೆ ಸರ್ವಿಸ್ ಮಾಡುವಂಥದ್ದು ಈಚರ್ನವರ ಸ್ಪೆಷಾಲಿಟಿ ಆಗಿರುತ್ತೆ. ಇದು BS6 ವೆಹಿಕಲ್ನಲ್ಲಿ ಅತ್ಯಂತ ಹೆಚ್ಚು ಎಕ್ಸ್ಪರ್ಟೀಸ್ ಏನಿದ್ದಾರೆ ಅದು ಭಾರತದಲ್ಲಿ ಐಶರ್ ಕಂಪನಿಯವರಾಗಿರ್ತಾರೆ. ಯಾಕಂದರೆ ಉಳಿದೆಲ್ಲ ಕಂಪನಿಗಳು ತುಂಬ ತಡವಾಗಿ ಇದರ ಉತ್ಪಾದನೆಯನ್ನು ಆರಂಭಿಸಿದರೂ ಕೂಡ ಈಚರ್ ಸಾಮಾನ್ಯ 2013
ಮೊದಲಿನಿಂದಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ BS6 ಇಂಜಿನ್ಗಳನ್ನು ಪೂರೈಸಿರುವುದು ಇದರ ಒಂದು ಪ್ರತ್ಯೇಕತೆಗೆ ಕಾರಣವಾಗಿರುವ 35 ಟನ್ಗಳ ಏನು GVW ಹೊಂದಿರುವಂತಹ ಈ ಈಚರ್ ಪ್ರೋ 6035 ಗಾಡಿಯು VEDX 5 ಇಂಜಿನ್ ಮಾಡೆಲ್ನಲ್ಲಿ ವೋಲ್ವೋದವರು ಡಿಸೈನ್ ಮಾಡಿರುವಂತಹ ಇಂಜಿನ್ ಇದಾಗಿರುತ್ತೆ. ಫ್ಯೂಯಲ್ ಕೋಚಿಂಗ್ ಅಂತ ಹೇಳುವಂಥ ಒಂದು ವಿಶೇಷವಾದ ತಂತ್ರಜ್ಞಾನ ಮತ್ತು ಕ್ರೂಸ್ ಕಂಟ್ರೋಲ್ ವ್ಯವಸ್ಥೆ, ಬೂಸ್ಟರ್ ಅಂದರೆ ಮೈಲೇಜ್ನಲ್ಲಿ ಏನು ಪರ್ಫಾರ್ಮೆನ್ಸ್ ಮತ್ತು ಈಚರ್ ಲೈವ್ ಅಂತ ಹೇಳುವಂಥ ಒಂದು ಆ್ಯಪ್ನ ಮೂಲಕ ಮಾಲಕ ಮತ್ತು ಚಾಲಕನಿಗೆ ನಿರ್ದಿಷ್ಟವಾಗಿ ಓಡಿಸ್ತಿರುವಂತಹ ಗಾಡಿಯ ಮೇಲೆ ಒಂದು ನಿಗಾ ಮತ್ತು ಅವರಿಗೆ ಸಲಹೆ ಸೂಚನೆ ಮತ್ತು ಗಾಡಿಯನ್ನು ಸರಿಯಾದ ರೀತಿಯಲ್ಲಿ ಚಲಾಯಿಸಲಿಕ್ಕೆ ಮಾಲಕರಿಗೂ ಮತ್ತು ಚಾಲಕರಿಗೂ ಸಲಹೆ ಮಾರ್ಗದರ್ಶನ ಒದಗಿಸುವಂತಹ ಈಚರ್ ಲೈವ್ ಅಂತ ಹೇಳುವಂಥ ಒಂದು ಆ್ಯಪ್ನ ಮೂಲಕ ಪೂರ್ತಿಯಾಗಿ ಏನು ತಂತ್ರಜ್ಞಾನ ಆಧಾರಿತವಾಗಿ ಇದು ಕೆಲಸ ನಿರ್ವಹಿಸುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈ ಡ್ರೈವರಿಗೆ ಫ್ಯೂಯಲ್ ಕೋಚಿಂಗ್ ಅಂತ ಹೇಳುವಂಥದ್ದು ಇಂಡಸ್ಟ್ರಿಯಲ್ಲೇ ಮೊದಲ ಬಾರಿಗೆ ಐಷರ್ನವರು ಇದನ್ನು ಜಾರಿಗೆ ತಂದಿರುವಂಥದ್ದು. ಇದರ ಜೊತೆಗೆ FIE ಸಿಸ್ಟಮ್ ಮತ್ತು ವೋಲ್ವೋ ಗ್ರೂಪ್ಸ್ EMS ಅನ್ನು ಅಳವಡಿಸಿರುವಂಥದ್ದು, ESS ಕಂಪ್ರೆಸರನ್ನು ಬಳಸಿರುವಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ಎನರ್ಜಿ ಸೇವಿಂಗ್ನ ವಿಷಯಕ್ಕೆ ಬರುವಾಗ ಏನು ವಿಸ್ಕೋಟ್ರಾನಿಕ್ ಫ್ಯಾನನ್ನು ಯೂಸ್ ಮಾಡಿರುವಂಥದ್ದು. ಇದು ಬೇಕಾದಾಗ ಮಾತ್ರ ಚಾಲು ಆಗುತ್ತೆ ಅಂಥ ಫ್ಯಾನನ್ನು ಬಳಸಿರುವಂಥದ್ದು. ESS ಕಂಪ್ರೆಸರನ್ನು ಬಳಸಿರುವಂಥದ್ದು. ಅದರ ಜೊತೆಗೆ VEDX 5 CRS ಇಂಜಿನ್ನಲ್ಲಿ 240 HP ರೇಂಜ್ನಲ್ಲಿ ಅಂದರೆ 2200 RPM ರೇಂಜ್ನಲ್ಲಿ ಓಡುವಂಥದ್ದು ಗಾಡಿ ಮತ್ತು 900 mm ಟಾರ್ಕ್ ಡೆಲಿವರಿ ಇರುವಂಥದ್ದನ್ನು ಕೂಡ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬೂಸ್ಟರ್ ಮೈಲೇಜ್ ಎಫಿಷಿಯನ್ಸಿ ಅಂದರೆ ಮೈಲೇಜ್ನ ಕಾರ್ಯಕ್ಷಮತೆ ಅಂದರೆ ಇಂಧನದ ಕಾರ್ಯಕ್ಷಮತೆಯನ್ನು ಉಳಿಸಿಕೊಳ್ಳಲಿಕ್ಕೆ ಬೂಸ್ಟರ್ ಸಹಾಯ ಮಾಡುವಂಥದ್ದನ್ನು ಗಮನಿಸ್ಬೋದು. ಇಲ್ಲಿ ಮಾಡ್ಯುಲರ್ ಡೊಮೆಕ್ಸ್ ಚಾಸಿಸನ್ನು ಬಳಸಿರುವಂಥದ್ದು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಇದರ ಪೂರ್ತಿ ವ್ಯೂವನ್ನು ನೀವು ಗಮನಿಸಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟೊಂದು ಸ್ಟೈಲಿಶ್ ಆಗಿದೆ ಗಾಡಿ ಅಂತ ಹೇಳುವಂಥದ್ದು. ಈಗ ಇದರ ಚಾಸಿಸನ್ನು ನೋಡೋಣ. ಅದರ ಮುಂಚೆ ಇಲ್ಲಿ ಬ್ಯಾಟ್ರಿಯನ್ನು ಕೊಟ್ಟಿದ್ದಾರೆ 24 ವೋಲ್ಟು ಮತ್ತು ಹೈಡ್ರೋಲಿಕ್ ಕ್ಯಾಬಿನ್ ಅಪ್ ಡೌನ್ ಸಿಸ್ಟಮನ್ನು ಕೊಟ್ಟಿರುವಂಥದ್ದು. ಇದು ಕೂಲೆಂಟನ್ನು ಟ್ಯಾಂಕ್ ಆಗಿರುತ್ತೆ. ಇದರ ಜೊತೆಗೆ ಹಿಂದಿನ ಫೀಚರ್ ಏನಿದೆ ಅದನ್ನು ನೋಡಿ. ಜೊತೆಗೆ ಫ್ರಂಟಿಗೆ ಏನು ಪ್ಯಾರಾಬೋಲಿಕ್ ಸಸ್ಪೆನ್ಷನನ್ನು ಆ್ಯಂಟಿ ರೋಲ್ ಬಾರ್ ಜೊತೆಗೆ ಕೊಟ್ಟಿರುವಂಥದ್ದು. ಇದು ಏನು ವೆಹಿಕಲ್ನ ಏನು ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ಒಳ್ಳೆಯ ಶಾರ್ಪ್ ಟರ್ನಿಂಗ್ ಮಾಡುವಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಹಿಂದಿನಿಂದ ಅಂದರೆ ರಿಯರ್ ಎಕ್ಸೆಲ್ ಏನಿದೆ ಅಲ್ಲಿ ಸ್ಲಿಪ್ಪರ್ ಸಸ್ಪೆನ್ಷನನ್ನು ಕೊಟ್ಟಿರುವಂಥದ್ದು. ಕಡಿಮೆ ಏನು ಮೇಂಟೆನೆನ್ಸ್ ಮತ್ತು ಹೆಚ್ಚಿನ ಭಾರ ಹೊರುವ ಏನು ಸಾಮರ್ಥ್ಯ ಇದೆ ಅದಕ್ಕೋಸ್ಕರ ಡಿಸೈನ್ ಮಾಡಿರುವಂಥದ್ದಾಗಿರುತ್ತೆ. ಒಂದು ಲಿಫ್ಟ್ ಎಕ್ಸಿಲ್ ಬರುವಂಥದ್ದು. ಇಲ್ಲಿ ಬಲೂನ್ ಸಿಸ್ಟಮಲ್ಲಿ ಲಿಫ್ಟ್ ಎಕ್ಸಿಲನ್ನು ಕೊಟ್ಟಿರುವಂಥದ್ದು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈಚರ್ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಎದುರಾದರೂ ಕೂಡ ಪ್ರತಿಯೊಂದನ್ನು ಕೂಡ ಡ್ರೈವರಿಗೆ ಕ್ಲಸ್ಟರ್ ಮೂಲಕ ಮಾಹಿತಿಯನ್ನು ರವಾನಿಸುತ್ತೆ. ಡ್ರೈವರಿಗೆ ಮಾತ್ರ ಅಲ್ಲ, ಅಫ್ಕೋರ್ಸ್ ಓನರಿಗೂ ಕೂಡ ಹೋಗುತ್ತೆ. ಅದರ ಜೊತೆಗೆ ನಿಯರೆಸ್ಟ್ ಶೋರೂಮ್ನವರಿಗೂ ಕೂಡ ಹೋಗುವಂಥದ್ದು ತುಂಬ ವಿಶೇಷತೆ ಆಗಿರುತ್ತೆ. ಈ ಮೆಸೇಜ್ ತಲುಪಿದ ತಕ್ಷಣ ಶೋರೂಮ್ನವರು ಕೂಡ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಓನರಿಗೆ ಅಥವಾ ಡ್ರೈವರ್ಗೆ ಮನವರಿಕೆ ಮಾಡಿಕೊಡುವಂಥದ್ದು, ಯಾವ ರೀತಿ ಸಲಹೆ ಸೂಚನೆಗಳನ್ನು ಕೊಡುವಂಥದ್ದನ್ನು ಸಾಧ್ಯ ಆಗುತ್ತೆ. ಇದರ ಇಂಜಿನ್ನ ಪ್ರೊಟೆಕ್ಷನ್ಗೆ ಗೋಸ್ಕರನೇ ಒಂದು ಸಿಸ್ಟಮನ್ನು ಅಂದರೆ 4-ವೇ ಪ್ರೊಟೆಕ್ಷನ್ ಸಿಸ್ಟಮನ್ನು ಕೊಟ್ಟಿರುವಂಥದ್ದು. ಎಕ್ಸಾಸ್ಟ್ ಬ್ರೇಕ್ ಸಿಸ್ಟಮ್ ಕೊಟ್ಟಿರುವಂಥದ್ದು. ET906 ಸ್ಪೀಡ್ ಗೇರ್ ಬಾಕ್ಸನ್ನು ಕೊಟ್ಟಿರುವಂಥದ್ದು ಮತ್ತು ಇದರ ಕ್ರೌನನ್ನು ಅಂದರೆ ತುಂಬ ದೊಡ್ಡದಾದ ಕ್ರೌನ್ ಸಿಸ್ಟಮನ್ನು ಕೊಟ್ಟಿರುವಂಥದ್ದು. ಅದನ್ನು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಹೌಸಿಂಗನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಸ್ಪ್ರಿಂಗ್ಸ್ ಮತ್ತು ಸ್ಪೇರ್ ಟೈರನ್ನು ಕೊಟ್ಟಿರುವಂಥದ್ದು. ಇದರ ಜೊತೆಗೆ ತುಂಬ ಮಜಬೂತಾಗಿರುವಂತಹ ಚಾಸಿಸನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಬ್ರೇಕ್ ಲೈಟ್ ಮತ್ತು ಬ್ಯಾಕ್ ಸೈಡಲ್ಲಿ ಗಾರ್ಡ್ ಕೊಟ್ಟಿರುವಂಥದ್ದನ್ನು, ಅದರ ಜೊತೆಗೆ ಏನು ವೀಲ್ ಸ್ಟಾಪರ್ ಮತ್ತು LED ಬ್ರೇಕ್ ಲೈಟ್ಗಳನ್ನು ಕೊಟ್ಟಿರುವಂಥದ್ದು ಗಾಡಿಗೆ ತುಂಬ ಸುಂದರವಾಗಿರುವಂಥ ಒಂದು ಲುಕ್ಕನ್ನು ಪ್ರೆಸೆಂಟ್ ಮಾಡುತ್ತೆ. LED ಬ್ರೇಕ್ ಲ್ಯಾಂಪ್ಗಳನ್ನು ಇಲ್ಲಿ ಜಸ್ಟ್ ಫಿಟ್ ಮಾಡಿರುವಂಥದ್ದು ಮಾತ್ರ ಗಮನಿಸ್ಬೋದು. ಇದು ನಾವು ಏನು ಬಕೆಟ್ ಅಂದರೆ ಬಾಡಿ ಕಟ್ಟುವಂಥ ಸಂದರ್ಭದಲ್ಲಿ ನಮಗೆ ಬೇಕಾದಲ್ಲಿಗೆ ರೀಪ್ಲೇಸ್ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು.
ಈ ರೀತಿಯಾದ LED ಲ್ಯಾಂಪ್ಗಳು ತುಂಬಾ ಪ್ರಖರವಾದ ಬೆಳಕನ್ನು ರಾತ್ರಿ ಹೊತ್ತಿನಲ್ಲಿ ಬೀರುವ ಮೂಲಕ ಹಿಂದಿನಿಂದ ಬರುವ ಗಾಡಿಯವರಿಗೆ ತುಂಬಾ ಪ್ರಮುಖವಾದ ಸೂಚನೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಚಾಸೀಸನ್ನು, ಡೊಮೆಕ್ಸ್ ಚಾಸೀಸನ್ನು ನೀವು ಗಮನಿಸಲಿಕ್ಕೆ ಸಾಧ್ಯ ಆಗ್ಬೋದು. ಇಲ್ಲಿ ಏರ್ ಟ್ಯಾಂಕಿಗಳನ್ನು ಚಾಸಿಯ ಒಳಗಿಂದ ಕೊಟ್ಟಿರುವಂಥದ್ದು ಕೂಡ ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ರಿಯರ್ ಏನು ಡಮ್ಮಿ ಎಕ್ಸಿಲ್ಗಳಿದೆ ಅದನ್ನು ಕೂಡ ನೋಡ್ಬೋದು. ಅದರ ಜೊತೆಗೆ ಇಲ್ಲಿ ಚಾಸಿಸ್ನ ಒಳಭಾಗವನ್ನು ಕೂಡ ನೀವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಏರ್ ಟ್ಯಾಂಕಿಗಳನ್ನು ಇಲ್ಲಿ ನೀಟಾಗಿ ಜೋಡಿಸಿರುವಂಥದ್ದು. ಇದು ಬೇರೆ ಗಾಡಿಗಳಿಗೆ ಹೋಲಿಕೆ ಮಾಡಿದರೆ ಅಲ್ಲಿ ಎಲ್ಲಿ ನಮಗೆ ಏರ್ ಟ್ಯಾಂಕ್ ಬೇಕಾಗುತ್ತೆ ನೋಡಿ, ಇಲ್ಲಿ ಸಸ್ಪೆನ್ಷನನ್ನು ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಏರ್ ಟ್ಯಾಂಕಿಗಳು ಕರೆಕ್ಟಾದ ಪ್ಲೇಸಲ್ಲಿ ಪ್ಲೇಸ್ ಆಗಿದ್ದರೆ, ಅಂದರೆ ಚಾಸಿಯ ಒಳಗೆಯಿಂದ ಈಗ ಪ್ಲೇಸ್ ಆಗ್ತಾ ಇರೋದ್ರಿಂದ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳು ಎದುರಾಗ್ತಾ ಇಲ್ಲ. ಇದು ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ರಿಯರ್ ಏನು ಸಸ್ಪೆನ್ಷನ್ ಇದೆ ಇದು ತುಂಬಾ ಹೆಲ್ಪ್ಫುಲ್ಲಾಗಿ ವರ್ಕ್ ಆಗುತ್ತೆ. ಅಂದರೆ ಲೋಡ್ ಮಾಡುವಂಥ ಸಂದರ್ಭಗಳಲ್ಲಿ ರಿಯರ್ನ ಏನು ಸಸ್ಪೆನ್ಷನ್ ಇದೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಆಟೋಮೆಟಿಕ್ಕಾಗಿ ಕೂಡ ಮೇಲೆ ಹೋಗುವಂಥದ್ದು. ಏನು ಲಿಫ್ಟ್ ಎಕ್ಸಿಲ್ ಏನಿದೆ ಅದು ಕೂಡ ಅಲ್ಲಿ ಮ್ಯಾನ್ಯುಲ್ ಆಗಿ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ರಿವರ್ಸ್ ಗೇರ್ ಹಾಕುವಾಗ ಆಟೋಮೆಟಿಕ್ಕಾಗಿ ಅಪ್ ಆಗುವಂಥದ್ದು. ಇಲ್ಲಿ ಹೌಸಿಂಗನ್ನು ಕೂಡ ಗಮನಿಸಲಿಕ್ಕೆ ಸಾಧ್ಯ. ಜೊತೆಗೆ ಅದರ ಹೊಸ ಏನು ತಂತ್ರಜ್ಞಾನದ ಏನು ಪಿನಿಯನ್ ಇದೆ ಅದನ್ನು ಕೂಡ ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಏರ್ ಟ್ಯಾಂಕಿಗೆ ಹೋಗುವಂಥ ಏರ್ ಸಪ್ಲೈ ಪೈಪುಗಳು ಚಾಸಿಯ ಒಳಗೆ ನೀಟಾಗಿ ಜೋಡಿಸಿರುವಂಥದ್ದನ್ನು ಕೂಡ ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಬಲೂನ್ ಏನಿದೆ ಇದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ವೀಲ್ಗೆ ಕನೆಕ್ಟ್ ಆಗಿರುವಂಥದ್ದು. ಇದರ ಬಲೂನ್ನ ಏನು ಟೆಕ್ನಾಲಜಿ ಏನಿದೆ ಇದನ್ನು ಕೂಡ ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬ್ರೇಕ್ನ ಸಿಸ್ಟಮ್ ಏನಿದೆ ಇದನ್ನು ಕೂಡ ನೀವು ನೋಡ್ಬೋದು. ಪಿನಿಯನ್ನ ಒಳಭಾಗದಿಂದ ಈ ರೀತಿಯಾಗಿ ಕಾಣ್ತಾ ಇರುವಂಥದ್ದು ನೀವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಏನು ಈಚರ್ ಪ್ರೋ 6035 ಇದರ ಏನು GVW ನೋಡಿದಾದರೆ 35,000 kg ಅಂದರೆ 35 ಟನ್, ಮತ್ತು ಇಂಜಿನ್ ನೋಡೋದಾದರೆ VEDX 4 ಸಿಲಿಂಡರ್ ಇಂಜಿನ್ ಆಗಿರುತ್ತೆ. BS6 ಅಲ್ಲಿ 240 ಹಾರ್ಸ್ ಪವರ್ ಇರುವಂಥದ್ದು, 2200 RPM ರೇಂಜಲ್ಲಿ. ಇದರ ಮ್ಯಾಕ್ಸಿಮಮ್ ಟಾರ್ಕ್ ಬಂದು 900 Nm ಅಂದರೆ 1200-1600 RPM ಅಲ್ಲಿ ಆಗಿರುತ್ತೆ. ಕ್ಲಚ್ 395 mm ಕ್ಲಚ್ಚನ್ನು ಅಳವಡಿಸಿರುವಂಥದ್ದು. ಗೇರ್ ಬಾಕ್ಸ್ ET90 S6 ಅಂದರೆ 6 ಗೇರ್ನ ಮ್ಯಾನ್ಯಲ್ ಗೇರ್ ಆಗಿರುತ್ತೆ. ರಿಯರ್ ಎಕ್ಸಿಲ್ ಹೆವಿ ಡ್ಯೂಟಿ ಫುಲ್ಲಿ ಫ್ಲೋಟಿಂಗ್ ಸಿಂಗಲ್ ರಿಡಕ್ಷನ್ ಅಂದರೆ 458 mm ಡ್ರೈವ್ ಹೆಡ್ನ ಜೊತೆಗೆ ಬರುವಂಥದ್ದು. ಇದರ ಜೊತೆಗೆ ಚಾಸೀಸ್ನ ಒಂದು ಏನು ಡೈಮೆನ್ಷನ್ ನೋಡೋದಾದರೆ 300x76x6 ಆಗಿರುತ್ತೆ. ಬ್ರೇಕ್ಸ್ ಬಂದು ಡ್ಯುಯಲ್ ಸರ್ಕ್ಯೂಟು ಏನು ಫುಲ್ ಏರ್ ಕ್ಯಾಮ್ ವಿತ್ ABS ಸಿಸ್ಟಮ್ ಅಳವಡಿಸಿರುವಂಥ ಬ್ರೇಕ್ ಆಗಿರುತ್ತೆ. ಫ್ರಂಟ್ ಸಸ್ಪೆನ್ಷನ್ ಪ್ಯಾರಾಬೋಲಿಕ್ ಆಗಿದ್ದರೆ ರಿಯರ್ ಸಸ್ಪೆನ್ಷನ್ ಸೆಮಿ ಎಲಿಪ್ಟಿಕ್ ಸ್ಲಿಪ್ಪರ್ನ ಸಸ್ಪೆನ್ಷನ್ ಜೊತೆಗೆ ಬರುವಂಥದ್ದು. ಸ್ಲೀಪರ್ ಕ್ಯಾಬಿನ್ ಆಗಿರುವಂಥದ್ದು. ಸ್ಟೇರಿಂಗ್ ಏನಿದೆ ಇದು ಟಿಲ್ಟ್ ಆ್ಯಂಡ್ ಟೆಲಿಸ್ಕೋಪಿಕ್ ಪವರ್ ಸ್ಟೇರಿಂಗ್ ಆಗಿರುವಂಥದ್ದು. ಗ್ರೌಂಡ್ ಕ್ಲಿಯರೆನ್ಸ್ ಬಂದು 235 ಮತ್ತು ಟೈರ್ ರೇಂಜ್ ಬಂದು ಫ್ರಂಟಲ್ಲಿ 295/90 R20 ಟೈರ್ ಆಗಿರುತ್ತೆ. ರಿಯರಲ್ಲಿ 10 R20 ಟೈರನ್ನು ಅಳವಡಿಸಿರುವಂಥದ್ದು. ಫ್ಯೂಯಲ್ ಟ್ಯಾಂಕನ್ನು ನೀವು ಈಗಾಗಲೇ ಗಮನಿಸಿದ್ರಿ, 350 ಲೀಟರ್ನ ಏನು ಫ್ಯೂಯಲ್ ಟ್ಯಾಂಕ್ ಇದರಲ್ಲಿ ಅಳವಡಿಸಿರುವಂಥದ್ದು. ಡೆಫ್ ಟ್ಯಾಂಕ್ ಬಂದು 50 ಲೀಟ್ರಿಗೆ ಅಳವಡಿಸಿರುವಂಥದ್ದು. ಅದರ ಜೊತೆಗೆ ಬ್ಯಾಟ್ರಿ ಬಂದು 24 ವೋಲ್ಟ್ ಮತ್ತು ಗ್ರೆಡಬಿಲಿಟಿ 18% ಇರುವಂಥದ್ದನ್ನು ಗಮನಿಸ್ಬೋದು. ವೀಲ್ ಬೇಸ್ MM ಮೂಲಕ ಬರುವುದಾದರೆ 5800 ಮತ್ತು 6800 ರೇಂಜಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ಬೇರೆ ಬೇರೆ ವೇರಿಯಂಟ್ಸ್ ಬಂದಿರುವಂಥದ್ದನ್ನು ಕೂಡ ನಮಗೆ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಇದು ಮಾರ್ಕೆಟ್ ಲೋಡ್ ಮತ್ತು ಟ್ಯಾಂಕರ್ ಮತ್ತು ಪಾರ್ಸಲ್ ಲಾಜಿಸ್ಟಿಕ್ ಕಂಪನಿಗಳಿಗೆ ಮತ್ತು ಸಿಮೆಂಟ್ ಮತ್ತು ಫ್ಲೈ ಆ್ಯಶ್ ಮತ್ತು ಏನು ಬಲ್ಕರ್ ಟ್ಯಾಂಕ್ಗಳಿಗೆ, ಮಿನರಲ್ಸ್ಗಳಿಗೆ, ಸರ್ಫೇಸ್ ಟ್ರಾನ್ಸ್ಪೋರ್ಟೇಷನ್ಗೆ, ಕಂಟೈನರ್ಗಳಿಗೆ, ರೀಫರ್ಗಳಿಗೆ ಅಂದರೆ ರೆಫ್ರಿಜರೇಟರ್ ಕಂಟೈನರ್ಗಳಿಗೆ ಕೂಡ ಇದರ ಬಳಕೆಯನ್ನು ಸಾಧ್ಯವಾಗುವಂತೆ ನಿರ್ಮಾಣ ಮಾಡಿರುವಂಥದ್ದು ಐಶರ್ನ ಒಂದು ಗುಣಮಟ್ಟಕ್ಕೆ ಏನು ಕಾರಣ ಆಗಿದೆ. ಇದರ ಕ್ಯಾಬಿನನ್ನು ನೀವೀಗ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಡೋರ್ ಓಪನ್ ಆಗುವಂಥದ್ದು
ತುಂಬಾ ಸ್ಮೂತ್ ಆಗಿರುವಂತಹ 90 ಡಿಗ್ರಿ ಆ್ಯಂಗಲಲ್ಲಿ ಓಪನ್ ಆಗುವಂಥ ಡೋರ್ ಇದಾಗಿರುತ್ತೆ. ಇದರ ಜೊತೆಗೆ ಕ್ಯಾಬಿನ್ನ ಒಳಗೆ ಪ್ರವೇಶ ಮಾಡುವಾಗಲೇ ಅಂದರೆ ಇದರ ಒಳಗಿನ ಒಂದು ಫೀಲ್ ಏನಿದೆ, ಕ್ಯಾಬಿನ್ ಒಳಗಿನ ಡ್ರೈವ್ ಲೈನ್ ಫೀಲ್ ಏನಿದೆ, ಇದು ತುಂಬಾ ಸ್ಮೂತ್ ಆಗಿರುವಂಥದ್ದು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಫ್ರಂಟಲ್ಲಿ ಒಳ್ಳೆಯ ರೀತಿಯ ಒಂದು ವೀವನ್ನು ಕೊಡಲಿಕ್ಕೆ ಡ್ರೈವರ್ಗೆ ಮತ್ತು ಸಾಧ್ಯ ಆಗುವಂಥದ್ದು. ಸ್ಟೇರಿಂಗ್ ಕೂಡ ತುಂಬಾ ಹ್ಯಾಂಡಿ ಆಗಿರುವಂಥದ್ದು. ಅದರ ಜೊತೆಗೆ ಆಕ್ಸಿಲೇಟರ್, ಬ್ರೇಕ್, ಪೆಡಲ್ಗಳು ತುಂಬಾ ಡ್ರೈವರ್ಗೆ ಒಂದು ಆರಾಮದಾಯಕವಾದಂಥ ಫೀಲ್ ಕೊಡುವಂತೆ ವಿನ್ಯಾಸವನ್ನುಗೊಳಿಸಿರುವಂಥದ್ದು ಕ್ಯಾಬಿನ್ನ ಒಂದು ವಿಶೇಷತೆ ಆಗಿದೆ. ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಐಷರ್ನ ಕ್ಯಾಬಿನನ್ನು ಡಿಸೈನ್ ಮಾಡಿರುವಂಥದ್ದು. ಇದರಲ್ಲಿ ಡ್ರೈವರ್ ಫ್ರೆಂಡ್ಲಿ ಆಗಿರುವಂಥ ಒಂದು ಕ್ಲಸ್ಟರ್ ಕೂಡ ಇಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಸ್ವಿಚ್ಗಳನ್ನು, ಬೇರೆ ಬೇರೆ ರೀತಿಯಾದ ಸ್ವಿಚ್ಗಳನ್ನು ಕೊಟ್ಟಿದ್ದಾರೆ. ಇಂಜಿನ್ ಬ್ರೇಕ್ ಮತ್ತು ABS ಆನ್ ಆಫ್ ಮತ್ತು ಏನು ಪವರ್ ಬಟನ್ಗಳನ್ನು ಕೂಡ ಕೊಟ್ಟಿರುವಂಥದ್ದು. ಇಲ್ಲಿ ಮೇಲ್ಗಡೆ ಕ್ಯಾಬಿನ್ ಲ್ಯಾಂಪನ್ನು ಕೊಟ್ಟಿರುವಂಥದ್ದು ಮತ್ತು ಸನ್ಲೈಟ್ ಏನು ಇದು ಪ್ರೊಟೆಕ್ಷನನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಸ್ಲೀಪರ್ ಕ್ಯಾಬಿನನ್ನು, ತುಂಬ ವಿಶಾಲವಾದ ಸ್ಲೀಪರ್ ಕ್ಯಾಬಿನನ್ನು ಪ್ರೊವೈಡ್ ಮಾಡಿರುವಂಥ ಡ್ರೈವರ್ಗಳ ಮುಖ್ಯ ಬೇಡಿಕೆ ಏನಿರುತ್ತೆ ಅಂತ ಹೇಳಿದರೆ ಡ್ರೈವಿಂಗ್ನ ಕಂಫರ್ಟ್ನೆಸ್ಸನ್ನು ಬಯಸ್ತಾರೆ. ಅದರ ಪ್ರಕಾರ ಈ ಸೀಟಿಂಗ್ ಏನಿದೆ ನೋಡಿ, ಇಲ್ಲಿ ಈ ಸೀಟಿಂಗ್ ಏನಿದೆ ಪೊಸಿಷನ್, ಈ ಸೀಟಿಂಗ್ ಮತ್ತು ಈ ಸ್ಟೇರಿಂಗ್ ಇದು ತುಂಬಾ ಕಂಫರ್ಟ್ ಆಗಿರುವಂತಹ ಒಂದು ಫೀಲನ್ನು ಪ್ರೊವೈಡ್ ಮಾಡುತ್ತೆ. ಅದರ ಪ್ರಕಾರ ನೋಡಿ ಎಷ್ಟೊಂದು ವಿಸಿಬಿಲಿಟಿಯನ್ನು ಡ್ರೈವರ್ಗೆ ಪ್ರೊವೈಡ್ ಮಾಡುತ್ತೆ ಅಂತ ಹೇಳುವಂಥದ್ದನ್ನು ನೀವು ನೋಡ್ಬೋದು. ನೋಡಿ ಅಲ್ಲಿ ಆ ಮೂಲೆಯಲ್ಲಿ ಬೈಕ್ನವ ಬಂದರೂ ಕೂಡ ಅದನ್ನು ಕ್ಲಿಯರಾಗಿ ತೋರಿಸುವಂಥ ಒಂದು ವಿಷನ್ ಏನಿದೆ ಈ ಕ್ಯಾಬಿನ್ ಸೆಟಪ್ಪಲ್ಲಿ, ಈ ಐಷರ್ನಲ್ಲಿ ಪ್ರಮುಖವಾಗಿ ಐಷರ್ನ ಒಂದು ಕ್ಯಾಬಿನ್ನ ಪ್ರಾಮುಖ್ಯತೆ ಇದಾಗಿರುತ್ತೆ. ತುಂಬಾ ಅಂದರೆ ಟ್ರಾಫಿಕ್ ಇರುವ ಸ್ಥಳಗಳಲ್ಲಿ ಕೂಡ ಇದನ್ನು ತುಂಬಾ ಈ ಡ್ಯಾಶ್ ಬೋರ್ಡ್ ಏನಿದೆ ಇದು ಯೂಸರ್ ಫ್ರೆಂಡ್ಲಿ ಅಂದರೆ ಡ್ರೈವರ್ ಫ್ರೆಂಡ್ಲಿ ಆಗಿರುವಂತಹ ಡ್ಯಾಶ್ ಬೋರ್ಡ್ ಮತ್ತು ಡ್ರೈವಿಂಗ್ ಕಂಫರ್ಟ್ನೆಸ್ಸನ್ನು ಇದು ಫೀಲ್ ಮಾಡುತ್ತೆ ಅಂತ ಹೇಳುವಂಥದ್ದು ಈ ಐಷರ್ನ ಎಲ್ಲ ಕ್ಯಾಬಿನ್ಗಳಲ್ಲೂ, ಅದರಲ್ಲೂ ಈಗಿನ ಪ್ರೋ ಸೆಗಮೆಂಟ್ನ 6035 ಏನು ಸೆಗಮೆಂಟ್ನಲ್ಲಿ ಬರುವಂಥ 12 ವೀಲರ್ ಏನಿದೆ ಅಥವಾ 14 ವೀಲರ್ 16 ವೀಲರ್ ತನಕನೂ ಇದೇ ಕ್ಯಾಬಿನನ್ನು ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಇದು ತುಂಬ ಹೊಸದಾಗಿರುವಂತಹ ಒಂದು ಕಂಫರ್ಟ್ ಫೀಲನ್ನು ಡ್ರೈವರ್ಗೆ ಕೊಡುವಂಥದ್ದು. ಮತ್ತು ಸ್ಟೇರಿಂಗ್ನ ಸೈಜ್ ಅಂತ ಹೇಳುವಂಥದ್ದು ಐಷರ್ನಲ್ಲಿ ತುಂಬಾ ಸೂಪರ್ ಆಗಿರುವಂತಹ ಸ್ಟೇರಿಂಗ್ನ ಸೈಜ್. ಮತ್ತು ಇಲ್ಲಿ ಕ್ಲಸ್ಟರ್ನನ್ನು ನೀವು ಗಮನಿಸಬಹುದು ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ಪ್ಯೂರ್ ಇಂಡಿಕೇಷನ್ ಮತ್ತು ಆಡ್ ಬ್ಲೂ ಎಲ್ಲ ಕ್ಲಸ್ಟರ್ಗಳಲ್ಲಿ ಕಾಣಿಸುವಂಥದ್ದು ಮತ್ತು ಸ್ಪೀಡೋಮೀಟರ್ ಮತ್ತು RPMಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಕ್ಲಸ್ಟರ್ನಲ್ಲಿ. ಅಲ್ಲೇ ಪಕ್ಕದಲ್ಲಿ ನಿಮಗೆ ABS ಬ್ರೇಕ್ ಆನ್ ಆಫ್ ಮತ್ತು ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿರುವಂಥದ್ದನ್ನು ಗಮನಿಸಬಹುದು. ಇಂಜಿನ್ ಬ್ರೇಕ್ ಸಿಸ್ಟಮ್ ಇದರಲ್ಲಿ ಅಪ್ಲೈ ಮಾಡಿದ್ದಾರೆ ಮತ್ತು ಪವರ್ ಮೋಡ್ ಯಾವ ರೀತಿಯ ಪವರ್ ಯೂಸ್ ಮಾಡ್ಬೋದು ಅಂದರೆ ಅಪ್ಗಳಲ್ಲಿ ಅಥವಾ ಈಕೋ ಮೋಡಲ್ಲಿ ಅಂದರೆ ಲೈಟ್ ವೆಯ್ಟ್ ಗಾಡಿಗಳಿಗೆ ಮತ್ತು ಏನು ಲೋಡ್ ಗಾಡಿಗಳಿಗೆ ಹಾಕುವಂಥ ಅಂದರೆ ತುಂಬ ಲೋಡ್ ಇರುವ ಗಾಡಿಗಳಿಗೆ ಮತ್ತು ಲೈಟ್ ವೆಯ್ಟ್ ಗಾಡಿಗಳಲ್ಲಿ ಮೈಲೇಜ್ ಪಡೆಯುವ ಉದ್ದೇಶದಿಂದ ಹಾಕುವಂಥದ್ದು. ಇನ್ನು ಈ ಐಷರ್ನ ಮೈಲೇಜ್ನ ಪ್ರಮುಖ ಒಂದು ವಿಷಯ ಏನಂತ ಹೇಳಿದರೆ ತುಂಬಾ ಪರ್ಫೆಕ್ಟಾಗಿ ಹೇಳಿದಷ್ಟು ಮೈಲೇಜ್ ಕೊಡುವಂಥ ಗಾಡಿಗಳಲ್ಲಿ ಒಂದಾಗಿರುತ್ತೆ ಐಷರ್. 12 ವೀಲರ್ 3.5 4 ತನಕ ಡೆಫಿನೆಟಾಗಿ ಮೈಲೇಜ್ ಕೊಡುತ್ತೆ. ಬಟ್ ನೀವು ಓಡಿಸ್ತಾ ಇರುವ ರಸ್ತೆ ಮತ್ತು ಏನು ಲೋಡ್ನ ಕಂಡೀಷನ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೂ ನಿಮಗೆ 3.5 4 ತನಕ ಡೆಫಿನೆಟ್ಟಾಗಿ ಮೈಲೇಜನ್ನು ನೀವು ಐಷರ್ನಲ್ಲಿ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಐಷರ್ನ ಸ್ಪೆಷಾಲಿಟಿ ಆಗಿರುತ್ತೆ. ಇದರ ಜೊತೆಗೆ ಡ್ರೈವಿಂಗ್ ಕಂಫರ್ಟ್ನೆಸ್ಸು ಮತ್ತು ಇಲ್ಲಿ ಕ್ಯಾಬಿನಲ್ಲಿ ಏನು ಸ್ಕ್ರೀನನ್ನು ಕೊಟ್ಟಿರುವಂಥದ್ದು, ಸನ್ ಸ್ಕ್ರೀನನ್ನು ಕೊಟ್ಟಿರುವಂಥದ್ದು, ಅದರ ಜೊತೆಗೆ ಟಾಪ್ ಲೈಟನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ 2 ಟಾಪ್ ಲೈಟ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಏನು ನಮಗೆ ಬಾಕ್ಸನ್ನು ಕೊಟ್ಟಿರುವಂಥದ್ದನ್ನು ಗಮನಿಸ್ಬೋದು. ಈ ಕ್ಯಾಬಿನ್ನ ಸ್ಪೇಸನ್ನು ನೀವು ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ. ಇದು ನಾನ್ AC ಆಗಿ ಇರುತ್ತೆ. ಅದರ ಜೊತೆಗೆ ಇದರಲ್ಲಿ ಕೂಲರನ್ನು ಫಿಟ್ ಮಾಡಿರುವಂಥದ್ದನ್ನು ನೀವು ಗಮನಿಸಬಹುದು. ಅದರ ಜೊತೆಗೆ ಸ್ಲೀಪಿಂಗ್ ಕ್ಯಾಬಿನನ್ನು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡಿ ಒಂದು ಸ್ಪೇಸಿಯಸ್ ಆದ ಸ್ಲೀಪಿಂಗ್ ಕ್ಯಾಬಿನನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಸ್ಲೀಪಿಂಗ್ ಕ್ಯಾಬಿನ್ನ ಏನು ಸ್ಲೀಪಿಂಗ್ ಸೀಟ್ ಏನಿದೆ ಅದರ ಪಕ್ಕನೇ ಅತ್ಯಂತ ದೊಡ್ಡದಾದ ಒಂದು ವಿಂಡೋವನ್ನು ಪ್ರೊವೈಡ್ ಮಾಡಿರುವಂಥದ್ದು. ಇದರಲ್ಲಿ ಇಡೀ ಪೂರ್ತಿ ಈಗ ಗಾಡಿಯನ್ನು ನಿಮಗೆ ಚಾಸಿಯನ್ನು ಇಲ್ಲಿಂದ ಕ್ಲಿಯರಾಗಿ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಈ ಕ್ಯಾಬಿನ್ನ ಹತ್ತಿರ ಇರುವಂತಹ ಈ ವಿಂಡೋ ಏನಿದೆ ಇದನ್ನು ನಿಮಗೆ
ಫ್ರೀಯಾಗಿ ಓಪನ್ ಮಾಡಿ ಒಳ್ಳೆಯ ಗಾಳಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆಗೆ ಬದಿಯಲ್ಲಿ ಕೊಟ್ಟಿರುವಂತಹ ವಿಂಡೋದಲ್ಲೂ ಕೂಡ ಓಪನ್ ಕ್ಲೋಸ್ ಮಾಡುವಂತಹ ಸಿಸ್ಟಮನ್ನು ಇದರಲ್ಲಿ ಕೊಟ್ಟಿರುವಂಥದ್ದನ್ನು ಗಮನಿಸ್ಬೋದು ಸ್ನೇಹಿತರೆ. ಇದರ ಜೊತೆಗೆ ಲೆಫ್ಟಲ್ಲಿ ಒಂದು ಸೀಟನ್ನು ಪ್ರೊವೈಡ್ ಮಾಡಿರುವಂಥದ್ದು, ಲೆಫ್ಟಲ್ಲಿ ಒಂದು ಸೀಟ್ ಮತ್ತು ಇಲ್ಲಿ ತುಂಬ ಸ್ಪೇಸಿಯಸ್ ಆದ ಒಂದು ಜಾಗವನ್ನು ಕೂಡ ಕೊಟ್ಟಿರುವಂಥದ್ದನ್ನು ಗಮನಿಸ್ಬೋದು. ಇದರ ಜೊತೆಗೆ ಇದರಲ್ಲಿ ಇದು ಆಕ್ಸಸರೀಸ್ ಇದರದ್ದು ಬಂದಿರುವಂಥದ್ದು. ಇದರ ಜೊತೆಗೆ ನಾವು ಗಮನಿಸಬೇಕಾದ ಒಂದು ವಿಷಯ ಏನಂತ ಹೇಳಿದರೆ, ಈ ಸ್ಪೇಸಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂತಹ ಇಲ್ಲಿಗೆ ಗೇರ್ ಸಿಸ್ಟಮನ್ನು ಕೊಟ್ಟಿರುವಂಥದ್ದು. ಈ ಸ್ಪೇಸ್ ಇಲ್ಲಿ ತುಂಬಾ ಜಾಸ್ತಿ ಆಗಿರುವಂಥ ಒಳ್ಳೆಯ ಸ್ಪೇಸನ್ನು ಇಲ್ಲಿ ಪ್ರೊವೈಡ್ ಮಾಡಿರುವಂಥದ್ದು ಡ್ರೈವರ್ಗೆ ಮತ್ತು ಏನೋ ಕ್ಲೀನರ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ಸಿಕ್ಸ್ ಗೇರ್ ವೇರಿಯಂಟಲ್ಲಿ ನೋಡಿ, ರಿವರ್ಸ್ ಒಂದು ಗೇರು ಮತ್ತು 6 ಗೇರು ಏನು ಗೇರ್ ಬಾಕ್ಸ್ ಬಂದಿರುವಂಥದ್ದು. ಇಲ್ಲಿ ಹ್ಯಾಂಡ್ ಬ್ರೇಕ್ನ ಸಿಸ್ಟಮನ್ನು ಇಲ್ಲಿ ಪ್ರೊವೈಡ್ ಮಾಡಿರುವಂಥದ್ದು, ಹ್ಯಾಂಡ್ ಬ್ರೇಕ್ ಇಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಡ್ರೈವರಿಗೆ ಇಲ್ಲಿಂದ ತುಂಬ ಸುಲಭವಾಗಿ ಅಂದರೆ ನಿಲ್ಲಿಸಿದ ಸಂದರ್ಭದಲ್ಲಿ ತುಂಬ ಸುಲಭವಾಗಿ ಹ್ಯಾಂಡಿಯಾಗಿ ತೆಗೆಯುವಂಥದ್ದು ಇದು ಇಲ್ಲಿ ಕೊಟ್ಟಿರುವಂಥದ್ದು.